ಆದರೆ ಮೇಷರಾಶಿಯವರಿಗೆ ಸುಖಾಧಿಪತಿ ಸುಖ ಸ್ಥಾನದಲ್ಲಿ ಸುಖ ಪ್ರಾಪ್ತಿ ನೆಮ್ಮದಿಯ ದಿವಸ ಅಲ್ವೇ ಸುಖ ಇದೆ ಅಂದ್ರೆ ಯಾರಿಗೆ ನೆಮ್ಮದಿ ಇರುವುದಿಲ್ಲ ಹೇಳಿ ನೆಮ್ಮದಿಯೇ ಒಂದು ರೀತಿಯಲ್ಲಿ ಸುಖ ಸುಖವೇ ಒಂದು ರೀತಿಯಲ್ಲಿ ನೆಮ್ಮದಿ ಅದರಿಂದ ನೆಮ್ಮದಿಯ ದಿವಸವಾಗಿರತಕ್ಕಂತದ್ದು ಇಂದಿನ ದಿವಸ ಮೇಷರಾಶಿಯವರಿಗೆ ಲಾಭಾಧಿಪತಿ ಕರ್ಮದಲ್ಲಿದ್ದಾನೆ ನೀವು ಮಾಡುವಂತ ಕರ್ಮಕ್ಕೆ ಅನುಗುಣವಾಗಿ ನಿಮಗೆ ಲಾಭ ಗುರುವಿನ ಬಲ ಇಲ್ಲ ಭಾಗ್ಯಾಧಿಪತಿ ಸ್ವಲ್ಪ ಸಮಯ ಕಾಯಲೇ ಬೇಕಾಗಿರತಕ್ಕಂತದ್ದು ಗುರು ನಿಮ್ಮ ರಾಶಿಗೆ ಬರುವಲ್ಲಿವರೆಗೂ ಸಹಿತವಾಗಿ ಸ್ವಲ್ಪ ನಿರೀಕ್ಷೆ ಇಂದು ಈಗ ಗುರು ಪರೀಕ್ಷೆ ಮಾಡುತ್ತಾ ಇದ್ದಾನೆ ಅದರಿಂದ ಅಷ್ಟೇನು ಶುಭವಲ್ಲದ ದಿವಸ ಅಂತ ತಿಳ್ಕೊಳ್ಳಬೇಡಿ ಶುಭ ಇದ್ದೇ ಇದೆ ಇವತ್ತಿನ ದಿವಸ ಸೌಖ್ಯ ಇದ್ದೇ ಇದೆ ಚಂದ್ರನು ನಾಲ್ಕನೇ ಮನೆಯಲ್ಲಿ ಇರುವುದರಿಂದ ಆರೋಗ್ಯ ಸ್ಥಿತಿಯಲ್ಲಿ ಸುಧಾರಿಕೆ ತಾಯಿಗೆ ಮಾತೆಯರಿಗೆ ಮಹಿಳೆಯರಿಗೆ ಆರೋಗ್ಯ ಕೆಟ್ಟಿದ್ದಲ್ಲಿ ಅದು ಇವತ್ತಿನ ದಿವಸ ನಿಮಗೆ ಸುಖವಾಗುವ ಅನುಕೂಲ ಇರತಕ್ಕಂತದ್ದು ಕಂಠಸ್ಥಾನದಲ್ಲಿ ಕುಜ ನಿಂತುಕೊಂಡಿದ್ದಾನೆ ಕಂಠದಲ್ಲಿ ಸ್ವಲ್ಪ ತುರಿಕೆ ಕಂಠದಲ್ಲಿ ನವೆ ಬರುವ ಸಾಧ್ಯತೆ ಕಂಠದಲ್ಲಿ ಗೊರಗೊರ ಶಬ್ದ ಬರುವ ಸಾಧ್ಯತೆ ಕಂಠದಲ್ಲಿ ಏನೋ ಒಂದು ರೀತಿಯ ಅಂತ ತೊಂದರೆಗಳು ಕಾಣಿಸುವಂತ ಸಾಧ್ಯತೆ ಇರತಕ್ಕಂತದ್ದೇ ಇವತ್ತಿನ ದಿವಸ ಮೇಷ ರಾಶಿಯವರಿಗೆ ಪರಿಹಾರಕ್ಕಾಗಿ ನೀವು ಮಾಡಬೇಕಾಗಿರತಕ್ಕಂತದ್ದು ಕಂಠಾಧಿಪತಿಯಾಗಿರತಕ್ಕಂತ ಯಾರು ಕಂಠಾಧಿಪತಿ ನಮ್ಮ ಕಂಠಕ್ಕೆ ಅಧಿಪತಿಯಾಗಿರತಕ್ಕಂತವನು ಬೃಹಸ್ಪತ್ಯಾಚಾರ್ಯರು ಸುಸ್ಪಷ್ಟವಾದಂತ ಮಾತು ಉತ್ಪತ್ತಿಯಾಗಬೇಕು ಒಳ್ಳೆಯ ಕಂಠವಾಗಿರಬೇಕು ಕಂಠದಲ್ಲಿ ಒಳ್ಳೆಯ ಸೌಷ್ಠವತೆ ಇರಬೇಕು ಅಂದ್ರೆ ಗುರುವಿನ ಅನುಗ್ರಹ ಬೇಕಾಗಿರತಕ್ಕಂತದ್ದು ಆ ಗುರುವಿನ ಅನುಗ್ರಹವನ್ನ ಪಡೆದುಕೊಳ್ಳಿ ಗುರು ಪ್ರಾರ್ಥನೆಯನ್ನ ಮಾಡಿ ಅಥವಾ ಗುರುವಿನ ಧಾನ್ಯವನ್ನು ದಾನ ಮಾಡ್ಕೊಳ್ಳಿ ಆಗ ಮೇಷ ರಾಶಿಯವರಿಗೆ ಅನುಕೂಲವಾಗುತ್ತದೆ ಶುಭ ಉಂಟಾಗುತ್ತದೆ ನಿಮಗೂ ಹಾಗೂ ನಿಮ್ಮ ಕಂಠಕ್ಕೂ ಶುಭವಾಗಲಿ ವೃಷಭ ರಾಶಿಯವರ ಫಲವನ್ನು ನೋಡುವಾಗ ನಿಮ್ಮ ರಾಶಿಯಲ್ಲೇ ಅಂಗಾರಕ ಸಪ್ತಮಾಧಿಪತಿ ನೋಡಿ ಸಾಧಾರಣವಾಗಿ ದಾಂಪತ್ಯ ಜೀವನದಲ್ಲಿ ಗಂಡನಗಿಂತಲೂ ಹೆಂಡತಿಯ ಪಾತ್ರ ಅಧಿಕವಾಗಿರತಕ್ಕಂತದ್ದು ಇಲ್ಲಿ ಕೇವಲ ಹೆಂಡತಿಯಾಗಿ ಇಲ್ಲದೆ ಅವಳು ಮನೆ ಕೆಲಸವನ್ನೆಲ್ಲ ಮಾಡಿಕೊಂಡು ಗಂಡನನ್ನ ಒಳ್ಳೆಯ ರೀತಿಯಲ್ಲಿ ನೋಡಿಕೊಳ್ಳಬೇಕಾಗಿರತಕ್ಕಂತದ್ದು ಗೃಹಿಣಿಯ ಕರ್ತವ್ಯ ಆದ್ದರಿಂದಲೇ ಗೃಹಿಣಿ ಗ್ರಹಂ ಉಚ್ಯತೆ ಗ್ರಹವನ್ನ ಒಂದು ಮನೆಯನ್ನ ಉದ್ಧಾರ ಮಾಡುವಂತ ಗುಣ ಇರತಕ್ಕಂತದ್ದು ಗೃಹಿಣಿಯರಲ್ಲಿ ಆದ್ದರಿಂದಲೇ ಗೃಹಿಣಿಯರ ಪಾತ್ರ ಅತ್ಯಂತ ವಿಶೇಷವಾಗಿರತಕ್ಕಂತದ್ದು ಜೊತೆಯಲ್ಲಿ ಗಂಡನಿಗೆ ಮಕ್ಕಳನ್ನು ಹೆತ್ತು ಕೊಟ್ಟು ಕುಟುಂಬವನ್ನು ವೃದ್ಧಿ ಮಾಡುವಂತ ಗುಣ ಇರತಕ್ಕಂತದ್ದು ಹೆಣ್ಣಿನಲ್ಲಿ ಆದ್ದರಿಂದಲೇ ಅವಳಿಗೆ ಗೌರವ ಜಾಸ್ತಿ ಅವಳಿಗೆ ಉತ್ತಮವಾದಂತ ಶಕ್ತಿ ಜಾಸ್ತಿ ಆಗಿರತಕ್ಕಂತದ್ದು ಒಂದು ಸಂಸಾರವನ್ನು ಚೆನ್ನಾಗಿ ಇಟ್ಟುಕೊಳ್ಳಬೇಕಾಗಿರತಕ್ಕಂತದ್ದು ಗೃಹಿಣಿಯ ಕರ್ತವ್ಯ ಮನೆಯಲ್ಲಿ ಗೃಹಿಣಿ ಚೆನ್ನಾಗಿದ್ದಾಳೆ ಆಗ ಮನೆಯ ಯಜಮಾನನೂ ಸಹಿತವಾಗಿ ಚೆನ್ನಾಗಿರ್ತಾನೆ ಯಾವಾಗ ಮನೆಯಲ್ಲಿ ಗೃಹಿಣಿ ಚೆನ್ನಾಗಿಲ್ಲವೋ ಅಥವಾ ಒಳ್ಳೆಯ ರೀತಿಯಲ್ಲಿ ನಡೆದುಕೊಳ್ಳೋದಿಲ್ಲವೋ ಸಂಸಾರವನ್ನು ಚೆನ್ನಾಗಿ ನೋಡಿಕೊಳ್ಳೋದಿಲ್ಲವೋ ಅಂತಹ ಸಂಸಾರ ಕೆಟ್ಟ ಸಂಸಾರವಾಗ್ತದೆ ಅಂತಹ ಮನೆಯ ಯಜಮಾನನೂ ಸಹಿತವಾಗಿ ದುಶ್ಚಟಗಳಿಗೆ ಒಳಗಾಗುವ ಸಾಧ್ಯತೆ ಇರತಕ್ಕಂತದ್ದಿದೆ ಆದ್ದರಿಂದ ಆ ದೋಷ ಪರಿಹಾರಕ್ಕೆ ನಿಮಗೆ ಬೇಕಾಗಿರತಕ್ಕಂತದ್ದು ಭದ್ರಕಾಳಿ ಅಮ್ಮನವರ ದರ್ಶನ ಮಾಡಿಕೊಂಡಿದ್ದೀರಿ ಭದ್ರಕಾಳಿ ಅಮ್ಮನವರು ಸದಾ ಕಾಲದಲ್ಲೂ ಸಹಿತವಾಗಿ ಕುಟುಂಬವನ್ನು ಸಂರಕ್ಷಣೆ ಮಾಡ್ತಾ ಆಪನ್ ನಿವಾರಣಿ ಬರತಕ್ಕಂತಹ ಆಪತ್ತನ್ನು ದೂರ ಮಾಡುವಂತಹ ಶಕ್ತಿ ದೇವತೆ ಆ ದೇವತಾ ದರ್ಶನದಿಂದ ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ಆರೋಗ್ಯ ಭಾಗ್ಯ ನೆಮ್ಮದಿ ಸಂತಸ ಕುಟುಂಬದಲ್ಲಿ ಇವತ್ತಿನ ದಿವಸ ಒಳ್ಳೆಯ ಸೌಷ್ಠವತೆ ಇರತಕ್ಕಂಥದ್ದಿದೆ ದರ್ಶನ ಮಾಡಿಕೊಂಡಿದ್ದೀರಿ ತಾನೆ ಶುಭವಾಗ್ತದೆ ಯೋಚನೆ ಮಾಡಬೇಡಿ ವೃಷಭ ರಾಶಿಯವರು ಮಿಥುನ ರಾಶಿಯವರ ಫಲವನ್ನು ನೋಡುವಾಗ ನಿಮ್ಮ ರಾಶಿಯಾಧಿಪತಿ ಸಪ್ತಮ ರಾಶಿಯಲ್ಲಿ ನೋಡಿ ಏಳನೇ ಮನೆಗೆ ಹೋಗಿದ್ದಾನೆ ಕಳತ್ರ ಸ್ಥಾನ ಏಳನೇ ಮನೆ ಅಂದರೆ ಕಳತ್ರ ಸ್ಥಾನವಾಗಿರ್ತಕ್ಕಂಥದ್ದು ಗಂಡಿನ ಜಾತಕದಲ್ಲೋ ಏಳನೇ ಮನೆ ದಾರಾಸ್ಥಾನವಾಗಿರ್ತಕ್ಕಂಥದ್ದು ಹೆಂಡತಿಯ ಸ್ಥಾನ ಹೆಂಡತಿಯನ್ನು ಒಳ್ಳೆಯ ರೀತಿಯಲ್ಲಿ ನೋಡಿಕೊಳ್ಳುವಂತಹ ಸ್ಥಾನ ಹೆಂಡತಿಯನ್ನು ಕುಟುಂಬದ ಯಜಮಾನಿಯನ್ನಾಗಿ ಮಾಡುವ ಸ್ಥಾನ ಏಳನೇ ಮನೆಯಿಂದಲೇ ಸಮಗ್ರವಾಗಿ ಹೆಂಡತಿಯ ಚಿಂತನೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಗಂಡಿನ ಜಾತಕದಲ್ಲಿ ಅದೇ ಹೆಣ್ಣಿನ ಜಾತಕದಲ್ಲೋ ಏಳನೇ ಮನೆಯಿಂದ ಗಂಡನ ಚಿಂತನೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಗಂಡಿನ ಸಮಸ್ತವಾದಂತಹ ವಿಚಾರವನ್ನು ಏಳನೇ ಮನೆಯಿಂದ ತಿಳಿದುಕೊಳ್ಳಬೇಕಾಗಿರ್ತಕ್ಕಂಥದ್ದು ಅಮ್ಮ
ನೀವೇನೋ ಚೆನ್ನಾಗಿದ್ದೀರಿ, ನಿಮ್ಮ ಯಜಮಾನರು ಹೇಗಿದ್ದಾರೆ ಅಂತ ಕೇಳಿದ್ರೆ, ಗುರುಗಳೇ ಜಾತಕ ಇದೆ ನೋಡ್ಕೊಳ್ಳಿ ಅಂತ ಕೊಟ್ಟರೆ ನೀವೇನು ಮಾಡ್ತೀರಿ? ಆ ಜಾತಕವನ್ನು ನೋಡಿದ್ರೆ ಆಗಿಲ್ಲ, ಆ ಜಾತಕದಲ್ಲಿ ಇವರ ಲಗ್ನದಿಂದ ಏಳನೇ ಮನೆಯಲ್ಲಿ ಯಾವ ಗ್ರಹ ಇದೆ ಅಂತ ನೋಡಬೇಕು. ಆಗ ಅವಳ ಗಂಡನ ಚರಿತ್ರೆ ಎಲ್ಲ ಅದರಲ್ಲಿ ಗೊತ್ತಾಗುತ್ತೆ. ಆದ್ದರಿಂದ ಏಳನೇ ಮನೆ ಅವರಿವರ ದಂಪತಿಗಳ ಚರಿತ್ರೆಯನ್ನು ತಿಳಿಸುವಂತಹ ಸ್ಥಾನ, ದಂಪತಿಗಳ ವಿಶೇಷತೆಯನ್ನು ತಿಳಿಸುವಂತಹ ಸ್ಥಾನವಾಗಿರ್ತಕ್ಕಂಥದ್ದು. ಅಲ್ಲಿ ಇವತ್ತಿನ ದಿವಸ ಬುಧ ಇದ್ದಾನೆ ಅಂದರೆ ಗುರುವಿನ ಮನೆಯಲ್ಲಿ, ಶುಕ್ರನ ಜೊತೆಯಲ್ಲಿ ಆಗಿದ್ದಾಗ ಮಿಥುನ ರಾಶಿಯವರಿಗೆ ಸಣ್ಣ ಪುಟ್ಟ ಕಂಟಕಗಳು ಇದೆ ಅಂತ ಅರ್ಥ. ಆ ದೋಷ ಪರಿಹಾರಕ್ಕೆ ವಿಷ್ಣು ಸಹಸ್ರನಾಮವೇ ಮದ್ದು, ಔಷಧ. ಆದ್ದರಿಂದ ನಿತ್ಯವೂ ವಿಷ್ಣು ಸಹಸ್ರನಾಮವನ್ನು ಓದಬೇಕು. ಯಾಕೆ? ದೈನಂದಿನ ಬದುಕಿನಲ್ಲಿ ಬರತಕ್ಕಂತಹ ಸಣ್ಣ ಪುಟ್ಟ ಕಹಿ ಘಟನೆಗಳನ್ನು ದೂರ ಮಾಡಿಕೊಳ್ಳುವುದಕ್ಕೋಸ್ಕರವಾಗಿ ನಾವು ನಿತ್ಯ ಪಾರಾಯಣವನ್ನು ಮಾಡಬೇಕಾಗಿರತಕ್ಕಂಥದ್ದು. ನಿತ್ಯವೂ ಪರಮಾತ್ಮನ ಸ್ಮರಣೆ, ನಿತ್ಯವೂ ಪರಮಾತ್ಮನ ಸಂಕಲ್ಪ, ನಿತ್ಯವೂ ಪರಮಾತ್ಮನ ನಾಮೋಚ್ಚಾರಣೆಯ ಬಲದಿಂದ ನಮಗಿರತಕ್ಕಂತಹ ಎಲ್ಲ ಕಹಿ ಘಟನೆಗಳೆಲ್ಲವೂ ಸಹಿತವಾಗಿ ಸಂಪೂರ್ಣವಾಗಿ ಪರಿಹಾರವಾಗ್ತದೆ. ಮಾಡಿಕೊಳ್ಳಿ ಮಿಥುನ ರಾಶಿಯವರು ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಇವತ್ತಿನ ದಿವಸ. ಕರ್ಕಾಟಕ ರಾಶಿಯವರಿಗಂತೂ ಅತ್ಯಂತ ಶುಭದಾಯಕವಾಗಿರತಕ್ಕಂಥದ್ದು ಇವತ್ತಿನ ದಿವಸ. ನಿಮ್ಮ ರಾಶಿಯಲ್ಲೇ ಚಂದ್ರ ಇದ್ದಾನೆ ಸ್ವಕ್ಷೇತ್ರದಲ್ಲಿ, ಅದರಲ್ಲೂ ಆಶ್ಲೇಷ ನಕ್ಷತ್ರದಲ್ಲಿದ್ದಾನೆ. ಮಂಗಳವಾರವಾಗಿದೆ, ಜೊತೆಯಲ್ಲೇ ಪಂಚಮಿ ತಿಥಿಯಾಗಿರತಕ್ಕಂಥದ್ದು. ಎಷ್ಟು ವಿಶೇಷತೆ ನೋಡಿ, ಕರ್ಕಾಟಕ ರಾಶಿಯವರಿಗೆ ಗುರುವಿನ ದೃಷ್ಟಿ, ಅದರಲ್ಲೂ ಬೆಳಗ್ಗೆ ಇವತ್ತಿನ ದಿವಸ ಭದ್ರಕಾಳಿ ಅಮ್ಮನವರ ದರ್ಶನವನ್ನು ಮಾಡಿಕೊಂಡಿದ್ದೀರಿ. ಹೀಗಿರುವಾಗ ಕರ್ಕಾಟಕ ರಾಶಿಯವರಿಗೆ ಅತ್ಯಂತ ಶುಭದಾಯಕವಾದಂತಹ ಫಲ, ಜೊತೆಯಲ್ಲಿ ನಾಗದೋಷ ಇರತಕ್ಕಂತಹ ವ್ಯಕ್ತಿಗಳೆಲ್ಲರೂ ಸಹಿತವಾಗಿ ಇವತ್ತಿನ ದಿವಸ ಸಾಧ್ಯವಾದಲ್ಲಿ ಪಂಚಮಿ ತಿಥಿಯಂದು ಆಶ್ಲೇಷ ನಕ್ಷತ್ರ ಬಹಳ ಅಪರೂಪವಾಗಿ ಬಂದಿರತಕ್ಕಂಥದ್ದು. ಎಷ್ಟೋ ವರ್ಷಗಳಿಗೆ ಒಮ್ಮೆ ಪಂಚಮಿ ತಿಥಿ ಬರುವಂತಹದ್ದು. ಪಂಚಮಿ ತಿಥಿ ತಿಥಿಯಂದೇ ಆಶ್ಲೇಷ ನಕ್ಷತ್ರ ಇರುವಂತಹದ್ದು, ಅದರಲ್ಲೂ ಮಂಗಳವಾರ ಸುಬ್ರಹ್ಮಣ್ಯನ ದಿವಸ. ಆದ್ದರಿಂದ ಸಾಧ್ಯವಾದರೆ ಇವತ್ತಿನ ದಿವಸ ಆಶ್ಲೇಷ ಬಲಿಯನ್ನು ಮಾಡ್ಕೊಳ್ಳಿ, ಅಥವಾ ನಾಗಶಾಂತಿಯನ್ನು ಮಾಡ್ಕೊಳ್ಳಿ, ಅಥವಾ ನಾಗದೇವರ ಪೂಜೆಯನ್ನು ಮಾಡ್ಕೊಳ್ಳಿ, ಅಥವಾ ನಾಗದೇವರಿಗೆ ಅಭಿಷೇಕಾದಿಗಳನ್ನು ಮಾಡ್ಕೊಳ್ಳಿ, ಅಥವಾ ನಾಗರ ಫಣಿಯನ್ನು ಪೂಜಿಸಿ ದಾನವನ್ನಾಗಿ ಮಾಡ್ಕೊಳ್ಳಿ. ಒಟ್ಟಾರೆ ನಾಗದೇವರ ಅನುಗ್ರಹವನ್ನು ಪಡೆದುಕೊಳ್ಳುವುದಕ್ಕೆ ಸುಮುಹೂರ್ತ ಅಂತ ಹೇಳ್ಬೋದು. ಒಳ್ಳೆಯ ಮುಹೂರ್ತವಾಗಿರ್ತಕ್ಕಂಥದ್ದು ಇವತ್ತಿನ ದಿವಸ. ಪಂಚಮಿ ತಿಥಿ, ಆಶ್ಲೇಷ ನಕ್ಷತ್ರ, ಮಂಗಳವಾರ ಎಲ್ಲಿ ಸಿಗ್ತದೆ? ಆದ್ದರಿಂದ ಸಾಧ್ಯವಾದಲ್ಲಿ ಇವತ್ತಿನ ದಿವಸ ನಾಗಸೇವೆಯನ್ನು ಎಷ್ಟು ಸಾಧ್ಯವೋ ಅಷ್ಟು ಮಾಡಿಕೊಳ್ಳುವುದರಿಂದ ಕರ್ಕಾಟಕ ರಾಶಿಯವರ ನಾಗದೋಷವೆಲ್ಲವೂ ಸಹಿತವಾಗಿ ಚದುರಿ ಹೋಗ್ತದೆ, ಪರಿಹಾರವಾಗ್ತದೆ. ಕರ್ಕಾಟಕ ರಾಶಿಯವರು ಇಂದಿನ ದಿವಸ ಶುಭದ ದಿವಸವನ್ನು ವ್ಯರ್ಥವಾಗಿ ಕಳೆಯಬೇಡಿ. ಅದನ್ನು ಮುಖ್ಯಕ್ಕೆ ಹೋಗಲಿಕ್ಕಾಗಿಲ್ಲ, ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗಿ ಬನ್ನಿ. ಒಮ್ಮೆ ಘಾಟಿಗೂ ಹೋಗಿ ಬರಲಿಕ್ಕಾಗಲ್ಲ, ನಿಮ್ಮ ಮನೆಯ ಸಮೀಪದಲ್ಲೇ ಇರತಕ್ಕಂತಹ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ನೀವು ಇವತ್ತಿನ ದಿವಸ ಆಶ್ಲೇಷ ಬಲಿಯನ್ನು ಮಾಡಿಸುವುದರಿಂದ ಅಥವಾ ಪಾಲ್ಗೊಳ್ಳುವುದರಿಂದ, ದರ್ಶನ ಮಾಡುವುದರಿಂದ ನಿಮಗಿರ್ತಕ್ಕಂತಹ ಸಕಲ ನಾಗದೋಷಗಳು ಪರಿಹಾರವಾಗ್ತದೆ. ಮಾಡಿಕೊಳ್ಳಿ, ಶುಭ ಉಂಟಾಗ್ತದೆ. ಕರ್ಕಾಟಕ ರಾಶಿಯವರು, ಸಿಂಹರಾಶಿಯವರ ಬಲವನ್ನು ನೋಡುವಾಗ ನಿಮ್ಮ ರಾಶ್ಯಾಧಿಪತಿಯಾದಂತಹ ರವಿ ಸುಖಸ್ಥಾನದಲ್ಲಿದ್ದಾನೆ. ಸುಖ ಇವತ್ತಿನ ದಿವಸ ನಿಮ್ಮ ಹೊಟ್ಟೆಯ ಸ್ಥಾನಾಧಿಪತಿಯಾಗಿರತಕ್ಕಂಥವನು. ಸಿಂಹರಾಶಿ ಅಂದರೆ ಹೊಟ್ಟೆಯ ಭಾಗ, ಕಟಿ ಪ್ರದೇಶದವರೆಗೆ ಅಲ್ವೇ? ಎಲ್ಲಿಂದ? ಈ ಭಾಗದಿಂದ ಆರಂಭಿಸಿ ಈ ಭಾಗದವರೆಗೂ ಸಹಿತವಾಗಿ ಹೊಟ್ಟೆಯ ಪ್ರದೇಶವಾಗಿರ್ತಕ್ಕಂಥದ್ದು. ಅದಕ್ಕೆ ಸಿಂಹರಾಶಿಯೇ ಆಗಿರತಕ್ಕಂಥದ್ದು, ಅದಕ್ಕೆ ಅಧಿಪತಿಯೂ ರವಿ ಆಗಿದ್ದಾನೆ. ಅವನು ಸುಖಸ್ಥಾನದಲ್ಲಿದ್ದಾನೆ ಅಂದರೆ ಹೊಟ್ಟೆಯಲ್ಲಿ ಸುಖ. ಇವತ್ತಿನ ದಿವಸ ಏನೋ ಯಾವಾಗ ನೋಡಿದರೂ ಗ್ಯಾಸ್ ತುಂಬಿಕೊಂಡಿರ್ತಿತ್ತು. ಅಬ್ಬಾ, ಆಚೆಗೆ ಹೊರಡ್ತೀರಿ, ಈಚೆಗೆ ಹೊರಡ್ತೀರಿ, ಹಾಗೆ ಮಾಡ್ತೀರಿ, ಹೀಗೆ ಮಾಡ್ತೀರಿ, ಏನು ಮಾಡಿದರೂ ಬಿಡುಗಡೆ ಇಲ್ಲ. ಆದರೆ ಇವತ್ತಿನ ದಿವಸ ಸುಖಸ್ಥಾನದಲ್ಲಿರಬೇಕಿರುವುದರಿಂದ ಹೊಟ್ಟೆಯಲ್ಲಿ ಸುಖಪ್ರಾಪ್ತಿ. ನೋಡಿ, ಸಿಂಹರಾಶಿಯವರಿಗೆ ಸುಖಪ್ರಾಪ್ತಿ, ಸಿಂಹರಾಶಿಯವರಿಗೆ ಹೊಟ್ಟೆಯ ಸ್ಥಾನದಲ್ಲಿರ್ತಕ್ಕಂತಹ ದೋಷಗಳು ಪರಿಹಾರ, ಆರೋಗ್ಯ ಪ್ರಾಪ್ತಿಯಾಗ್ತದೆ. ಕೆಲವರಿಗೆ ಹೊಟ್ಟೆಯ ಒಳಭಾಗದಲ್ಲಿ ಸಾಕಷ್ಟು ತೊಂದರೆ ಇರ್ತದೆ, ಕರುಳು ಹುಣ್ಣಿರ್ತದೆ, ಅಥವಾ ಕರುಳಿನಲ್ಲಿ ಏನಾದರೂ ತೊಂದರೆಗಳು ಉಂಟಾಗುವ ಸಾಧ್ಯತೆ ಇರ್ತದೆ. ದೊಡ್ಡ ಕರುಳು ಸಣ್ಣ ಕರುಳಿನ ಮಧ್ಯಭಾಗದಲ್ಲಿ ತೊಂದರೆ ಉಂಟಾಗುವ ಸಾಧ್ಯತೆ ಇರ್ತದೆ. ಕೆಲವರಿಗೆ ಅಪೆಂಡಿಕ್ಸ್ ಇರ್ತದೆ, ಎಷ್ಟೋ ಕಾಯಿಲೆಗಳಿರ್ತದೆ. ಆ ಕಾಯಿಲೆಗಳನ್ನೆಲ್ಲ ದೂರ ಮಾಡುವಂತಹ ಶಕ್ತಿ ಇರತಕ್ಕಂಥದ್ದು
ಆರೋಗ್ಯಾಧಿಪತಿಯಾದಂತಹ ರವಿಯಿಂದ. ಆದ್ದರಿಂದ ರವಿ ಸುಖಸ್ಥಾನದಲ್ಲಿದ್ದಾನೆ, ಸಿಂಹರಾಶಿಯವರಿಗೆ ಶುಭದಾಯಕವಾಗಿರತಕ್ಕಂಥದ್ದು, ಶುಭವಾಗ್ತದೆ. ಯೋಚನೆ ಮಾಡಬೇಡಿ, ಗುರುವಿನ ದೃಷ್ಟಿಯಿದೆ ನಿಮ್ಮ ರಾಶಿಯಾಧಿಪತಿಗೆ, ಆದ್ದರಿಂದಲೇ ಹೇಳ್ತಾ ಇರತಕ್ಕಂಥದ್ದು. ಆಗಲಿ, ಒಳ್ಳೆಯದಾಗಲಿ. ಕನ್ಯಾರಾಶಿಯವರ ಪರವನ್ನು ನೋಡುವಾಗ ನಿಮ್ಮ ರಾಶಿಗೆ ಗುರುವಿನ ದೃಷ್ಟಿ ಒಳ್ಳೆಯದಿತ್ತು, ಆದರೆ ಮಾಂದಿ ದೃಷ್ಟಿಯೂ ಸೇರಿಕೊಂಡಿದೆ. ಇದೇ ಸ್ವಲ್ಪ ತಾಪತ್ರಯ ಕೆಟ್ಟುಕೊಂಡದ್ದು. ಸದಾಕಾಲದಲ್ಲೂ ಸುಖ ಜೀವನವನ್ನು ಬಯಸುವ ನಿಮಗೆ ಏನಾದರೂ ಒಂದು ಸಣ್ಣ ತೊಂದರೆ ಆದರೆ ನಿಮಗೆ ಅದನ್ನು ಸಹಿಸ್ಲಿಕ್ಕಾಗುತ್ತಾ? ಏನೋ ಒಂದು ಮಾರ್ಗ ಮಧ್ಯದಲ್ಲಿ ಹೋಗ್ತಾ ಇದ್ದೀರಿ. ಒಳ್ಳೆಯ ರಾಜ ಟಿವಿ, ಹೊಸ ಬಟ್ಟೆಯನ್ನು ಹಾಕ್ಕೊಂಡಿದ್ದೀರಿ, ಒಳ್ಳೆಯ ಹೊಸದಾದಂತಹ ಪಾದರಕ್ಷೆಯನ್ನು ಹಾಕ್ಕೊಂಡಿದ್ದೀರಿ, ಕೈಯನ್ನು ಬೀಸುತ್ತಾ ಒಳ್ಳೆಯ ರಾಜ ಟಿವಿಯಲ್ಲಿ ಹೋಗ್ತಾ ಇದ್ದೀರಿ. ಆಕಸ್ಮಿಕವಾಗಿ ನಿಮ್ಮ ಪಾದರಕ್ಷೆ ಹರಿದು ಹೋಯಿತು, ಏನಾಗುತ್ತೆ ಪರಿಸ್ಥಿತಿ? ಏನಾಗಬಹುದು? ಎಲ್ಲೋ ಅಕ್ಕಪಕ್ಕದಲ್ಲಿ ಎಲ್ಲೋ ಅಂಗಡಿನೇ ಇಲ್ಲ, ಪಾದರಕ್ಷೆ ಅಂಗಡಿನೇ ಇಲ್ಲ. ಆವಾಗ ಇದ್ದ ಪಾದರಕ್ಷೆಯನ್ನು ಹಾಕ್ಕೊಂಡು ಹೋಗ್ಲಿಕ್ಕಾಗಲ್ಲ, ಪಾದರಕ್ಷೆ ಬಿಟ್ಟು ಹೋಗ್ಲಿಕ್ಕೂ ಮನಸ್ಸಿರೋದಿಲ್ಲ, ಹಾಕ್ಕೊಂಡ್ರೆ ನಡೀಲಿಕ್ಕಾಗಲ್ಲ. ಇಂತಹ ಸ್ಥಿತಿ ಉಂಟಾಗುವಂತಹ ಸಾಧ್ಯತೆ, ನಿಮ್ಮ ರಾಜ ಟಿವಿಗೆ ಭಂಗ ತರುವ ಸಾಧ್ಯತೆ. ಕಾರಣ ಏನು ಕೇಳಬಹುದು? ಪಾದದ ಭಾಗದಲ್ಲಿ ಮಾಂದಿ ನಿಂತ್ಕೊಂಡಿದ್ದಾನೆ ಗುರುವಿನ ಮನೆಯಲ್ಲಿ. ಪಾದ ಭಾಗ ಗುರುಸ್ಥಾನ, ಆ ಗುರುಸ್ಥಾನದಲ್ಲೇ ನೀವು ಪಾದರಕ್ಷೆಯನ್ನು ಹಾಕುವಂಥದ್ದು, ಅದು ಅಲ್ಲಿ ರಕ್ಷಣೆಗೋಸ್ಕರವಾಗಿ. ಅದೇ ಭಿನ್ನವಾಯಿತು, ಒಡೆದು ಹೋಯಿತು, ಕಿತ್ತು ಹೋಯಿತು, ಹರಿದು ಹೋಯಿತು, ಆಗ ಏನಾಗುತ್ತೆ? ಮಾಂದಿ ದೋಷದಿಂದ ತೊಂದರೆ ನಿಮಗೆ ಕಾಲಿಗೆ ಮಾತ್ರ ಅಲ್ಲ, ನಿಮ್ಮ ಇಡೀ ದೇಹಕ್ಕೆ ತೊಂದರೆ, ಅದಕ್ಕಿಂತಲೂ ಮನಸ್ಸಿಗಂತೂ ತುಂಬ ತೊಂದರೆ. ಆಗ ನಿಮಗೆ ಗೊತ್ತಾಗುತ್ತೆ ಅಕ್ಕಪಕ್ಕದಲ್ಲಿ ಎಷ್ಟು ಜನ ಇದ್ದಾರೆ, ನನ್ನನ್ನೇ ನೋಡ್ತಾ ಇದ್ದಾರೋ ಹೇಳುವಂತಹ ಭಾವನೆ ಉಂಟಾಗ್ತದೆ. ಆದ್ದರಿಂದ ಜಾಗ್ರತೆ ಬೇಕಾಗಿರತಕ್ಕಂಥದ್ದು ಇವತ್ತಿನ ದಿವಸ ನಿಮ್ಮ ಕಾಲಿನ ಬಗ್ಗೆ, ಪಾದದ ಬಗ್ಗೆ, ಅಥವಾ ನಿಮ್ಮ ಓಡಾಟದ ಬಗ್ಗೆ, ನಿಮ್ಮ ತಿರುಗಾಟದ ಬಗ್ಗೆ ಸ್ವಲ್ಪ ಜಾಗೃತಿಯಾಗಿರಬೇಕಾಗಿರತಕ್ಕಂಥದ್ದು. ಕೆಲವರಿಗೆ ಅಭ್ಯಾಸ ಇದೆ, ತಿರುಗುವುದೇ ಇಲ್ಲ, ಎಲ್ಲೋ ಇಲ್ಲಿ ಕಾರ್ ಹತ್ತಿದ್ರು ಆಚೆ ಅಂಗಡಿಗೆ ಹೋಗಿದ್ರು, ಕಾರಲ್ಲಿ ಅಲ್ಲಿ ಆ ಅಂಗಡಿ ಮುಂದೆ ಕಾರಲ್ಲಿ ಇಳಿದ್ರು, ಅದು ಅಲ್ಲಿ ಮುಗಿಸ್ಕೊಂಡ್ರು, ಅಲ್ಲಿಂದ ಕಾರ್ ಹತ್ತಿದ್ರು ಎದುರುಗಡೆ ಅಂಗಡಿಗೆ ಒಂದು ರೌಂಡ್ ಹಾಕಿ ಬಂದು ಅಲ್ಲೇ ಆ ಅಂಗಡಿ. ಒಟ್ಟಾರೆ ಕಾರೇ ಅವರಿಗೆ ಒಂದು ರೀತಿಯಲ್ಲಿ ಸರ್ವಸ್ವ ಇರ್ತದೆ. ಆ ಇದು ಬೇರೆ, ಆ ಚಿಂತನೆಯೇ ಬೇರೆ, ಅದು ಎಷ್ಟು ದಿವಸದ ಆಡಂಬರವೋ ಗೊತ್ತಿಲ್ಲ. ಒಟ್ಟಾರೆ ಕನ್ಯಾರಾಶಿಯವರಿಗೆ ಇಂದಿನ ದಿವಸ ಸುಖವಲ್ಲದ ದಿವಸ, ಗುರುವಿನ ಬಲ ಇದ್ದರೂ ಸುಖವಲ್ಲದ ದಿವಸವಾಗಿರತಕ್ಕಂಥದ್ದು. ನೋಡಿ, ಮಂಗಳ ಕಾರ್ಯ ಮಾಡಲಿಕ್ಕೆ ಮಂಗಳವಾರ, ಮಂಗಳವಾರ ಮಂಗಳ ಕಾರ್ಯವನ್ನು ಮಾಡಲಿಕ್ಕೆ ಆಗಲ್ಲ. ಯಾವುದೇ ಶುಭ ಕೆಲಸಗಳನ್ನು ಮಾಡಿಕೊಳ್ಬೇಕೋ ಆಶ್ಲೇಷ ನಕ್ಷತ್ರ, ಅದು ಶುಭ ಅಲ್ಲ. ಒಟ್ಟಾರೆ ಇವತ್ತಿನ ದಿವಸ ಕನ್ಯಾರಾಶಿಯವರಿಗೆ ಒಂದಲ್ಲ ಒಂದು ಸಮಸ್ಯೆಗಳು. ಈ ಎಲ್ಲ ಸಮಸ್ಯೆ ಪರಿಹಾರಕ್ಕೆ ಮಾರ್ಗ ಯಾವುದು ಅಂತಂದರೆ, ನೀವು ಇವತ್ತಿನ ದಿವಸ ದುರ್ಗಾ ನಮಸ್ಕಾರ ಮಾಡಿಕೊಳ್ಳೋದು. ದುರ್ಗಾದೇವಿಗೆ ನಿಮ್ಮ ಸಮೀಪದಲ್ಲಿ ಅಥವಾ ನಿಮ್ಮ ಗಲ್ಲಿಯಲ್ಲಿ, ನಿಮ್ಮ ಸಮೀಪದಲ್ಲೇ ಇರತಕ್ಕಂತಹ ಪುರ ಪಟ್ಟಣದಲ್ಲಿ ಇರತಕ್ಕಂತಹ ಅಮ್ಮನವರ ದರ್ಶನವನ್ನೇ ಮಾಡಿಬಿಡಿ. ಎಲ್ಲ ದೇವಸ್ಥಾನಕ್ಕೂ ಹೋಗಿ ಬಂದುಬಿಡಿ. ಅದರಿಂದ ದೇವಿಯ ದರ್ಶನವನ್ನು ಮಾಡುವುದರಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಇವತ್ತಿನ ದಿವಸ, ಶುಭ ಉಂಟಾಗ್ತದೆ ಕನ್ಯಾರಾಶಿಯವರಿಗೆ. ತುಲಾರಾಶಿಯವರ ಫಲವನ್ನು ನೋಡುವಾಗ ಕರ್ಮಸ್ಥಾನದಲ್ಲಿ ಚಂದ್ರ. ನೋಡಿ, ಒಳ್ಳೆಯ ಯೋಗ ಅಲ್ವೇ? ಕರ್ಮಸ್ಥಾನದಲ್ಲಿ ಚಂದ್ರ ನಿಂತ್ಕೊಂಡಿದ್ದಾನೆ ಅಂದರೆ ಅದ್ಭುತವಾದಂತಹ ಯೋಗ. ತಾಯಿಗೆ ಅನುಕೂಲ, ತಾಯಿಯಿಂದ ಮಗಳಿಗೆ ಅನುಕೂಲ, ಅಥವಾ ಗಂಡು ಮಕ್ಕಳಿಗೆ ಅನುಕೂಲ, ಎಲ್ಲವೂ ಕರ್ಮಸ್ಥಾನದಲ್ಲಿ ಇದ್ದಾಗ. ಜೊತೆಯಲ್ಲಿ ವಿಶೇಷವಾಗಿ ಮಾಡುವಂತಹ ಕೆಲಸ ಕಾರ್ಯದಲ್ಲಿ ನಿಷ್ಠತೆ, ಒಳ್ಳೆಯ ಶ್ರದ್ಧಾಭಕ್ತಿಯಿಂದ ಮಾಡಬೇಕು ಅಳುವಂತಹ ಒಂದು ಆಲೋಚನೆ. ಅದನ್ನು ಮಾಡಿದ ಮೇಲೆ ಏನು ಅಂದರೆ ನಾಲ್ಕು ಜನ ಸೈ ಅನ್ನಬೇಕು, ಆ ರೀತಿಯಲ್ಲಿ ಮಾಡಬೇಕು ಅಳುವಂತಹ ಭಾವನೆ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದೇ ತುಲಾರಾಶಿಯವರಿಗೆ. ಶ್ರಮ ಜಾಸ್ತಿ, ಕಷ್ಟಪಡ್ತೀರಿ, ತೊಂದರೆ ಇದ್ದೇ ಇದೆ. ಪರಿಹಾರಕ್ಕಾಗಿ ಗಣಪತಿ ಉಪಾಸನೆಯನ್ನು ಮಾಡ್ಕೊಳ್ಳಿ. ಮಂಗಳವಾರ ಗಣಪತಿಗೂ ಪ್ರಿಯ ಅಲ್ವೇ? ಆದ್ದರಿಂದ ಗಣಪತಿ ಉಪಾಸನೆಯನ್ನು ಮಾಡಿಕೊಳ್ಳುವುದರಿಂದ ತುಲಾರಾಶಿಯವರಿಗೆ ಇಂದಿನ ದಿವಸ ಶುಭ ಉಂಟಾಗ್ತದೆ. ಮಾಡಿಕೊಳ್ಳಿ, ಅನುಕೂಲ. ವೃಶ್ಚಿಕ ರಾಶಿಯವರ ಫಲವನ್ನು ನೋಡುವಾಗ ನಿಮ್ಮ ರಾಶಿಯಿಂದ ಭಾಗ್ಯಸ್ಥಾನದಲ್ಲಿ ಚಂದ್ರ. ಭಾಗ್ಯಾಧಿಪತಿ ಭಾಗ್ಯದಲ್ಲೇ ಇದ್ದಾನೆ, ಆದರೆ ಭಾಗ್ಯಾಧಿಪತಿಯೇ ನಿಮಗೆ ಬಾಧಾಧಿಪತಿಯಾಗಿರ್ತಕ್ಕಂಥವನು. ಬಾಧೆಯನ್ನು ಕೊಡ್ತಾನೆ. ಎಲ್ಲಿ ಬಾಧೆಯನ್ನು ಕೊಡ್ತಾನೆ ಚಂದ್ರ? ಚಂದ್ರನು ಹೃದಯ ಭಾಗದಲ್ಲಿ ಬಾಧೆಯನ್ನು ಕೊಡ್ತಾನೆ, ಅಥವಾ ಶಿರೋಭಾಗದಲ್ಲಿ ಬಾಧೆಯನ್ನು ಕೊಡ್ತಾನೆ. ನಿಮ್ಮ ಮನಸ್ಸಿನ ಮೇಲೆ ಬಾಧೆ, ನಿಮ್ಮ ಮನಸ್ಸಿಗೆ ಬಾಧೆ ಉಂಟಾಗುವ ಸಾಧ್ಯತೆ, ಜೊತೆಯಲ್ಲಿ ಹೃದಯ ಭಾಗದಲ್ಲಿ ಬಾಧೆ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಈ ಹೃದಯ ಭಾಗಕ್ಕೆ ಬಾಧೆಯಾದರೆ ತಡ್ಕೊಳ್ಳೋದು ತುಂಬ ಕಷ್ಟ, ಅದು ವಿಶೇಷವಾಗಿ ಹೃದಯ ಸ್ತಂಭನದವರೆಗೂ ತೆಗೆದುಕೊಂಡು ಹೋಗ್ತದೆ. ಆದ್ದರಿಂದ ಸ್ವಲ್ಪ
ಜಾಗೃತಿಯಾಗಿರಬೇಕಾಗಿರತಕ್ಕಂಥದ್ದು. ಮನೋವ್ಯಾಧಿ ಉಂಟಾಯಿತು ಅಂದರೆ ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ ಅವಕಾಶ ಸಾಕಷ್ಟಿದೆ. ಹೃದಯ ವ್ಯಾಧಿ ಉಂಟಾಯಿತು ಅಂದರೆ ಪರಿಹಾರ ಸಿಗುವುದು ತುಂಬ ಕಷ್ಟದಾಯಕವಾಗಿರತಕ್ಕಂಥದ್ದು. ಆದ್ದರಿಂದ ನಿಮ್ಮ ಹೃದಯಕ್ಕೆ ಪೆಟ್ಟಾಗದ ರೀತಿಯಲ್ಲಿ ನೋಡಿಕೊಳ್ಳಿ. ನಿಮ್ಮ ಹೃದಯ ಭಾಗವೇ ನಿಮ್ಮ ದೇಹದ ಪ್ರಾಣಭಾಗ. ಆ ಪ್ರಾಣಭಾಗವನ್ನು ಸಂರಕ್ಷಣೆ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದಿದೆ. ವೃಶ್ಚಿಕ ರಾಶಿಯವರು ದೋಷ ಪರಿಹಾರಕ್ಕೆ ಸೂರ್ಯನ ಆರಾಧನೆಯನ್ನೇ ಮಾಡಿಕೊಳ್ಳಿ. ಸೂರ್ಯ ಇದ್ದಾನೆ, ಆದ್ದರಿಂದ ಅವನು ಜಗಚ್ಚಕ್ಷು, ಜಗತ್ತಿನಲ್ಲಿರುವಂತಹ ಪ್ರತಿಯೊಂದು ಅಣುರೇಣು ತೃಣ ಕಾಷ್ಠಾದಿಗಳಿಗೆಲ್ಲ ಚಕ್ಷು. ಆದ್ದರಿಂದ ಅವನ ಆರಾಧನೆ ಮಾಡಿಕೊಳ್ಳಿ, ಶುಭ ಉಂಟಾಗ್ತದೆ. ವೃಶ್ಚಿಕ ರಾಶಿಯವರು. ಧನುರಾಶಿಯವರ ಬಲವನ್ನು ನೋಡುವಾಗ ನಿಮ್ಮ ರಾಶಿಯಲ್ಲೇ ಬುಧ ಮತ್ತು ಶುಕ್ರ ಯೋಗ ಅತ್ಯಂತ ಶುಭದಾಯಕವಾಗಿರತಕ್ಕಂಥದ್ದು. ನಾಲ್ಕನೇ ಮನೆಯಲ್ಲಿ ಗುರು ಇದ್ದಾನೆ, ದೈವಾನುಕೂಲ ಚೆನ್ನಾಗಿದೆ, ಮಾಡುವಂತಹ ಕೆಲಸ ಕಾರ್ಯದಲ್ಲಿ ಅಭಿವೃದ್ಧಿಯನ್ನು ಕೊಡುತ್ತದೆ. ಕರ್ಮಾಧಿಪತಿಯಾದಂತಹ ಬುಧ ನಿಮ್ಮ ರಾಶಿಯಲ್ಲಿರುವಂತಹ ಕರ್ಮ ವೃದ್ಧಿ, ನೀವು ಮಾಡುವಂತಹ ಕೆಲಸ ಕಾರ್ಯ ಯಾವುದೇ ಇರಲಿ ಅದರಲ್ಲಿ ಅಭಿವೃದ್ಧಿಯನ್ನು ಕೊಡ್ತಾನೆ. ನೀವು ಒಮ್ಮೆ ಕೃಷಿ ಕ್ಷೇತ್ರವನ್ನು ಮಾಡಿ, ಅಥವಾ ಉದ್ಯಮಿಯನ್ನು ಮಾಡಿ, ಅಥವಾ ಯಾವುದೋ ಒಂದು ತೋಟಗಾರಿಕೆಯನ್ನು ಮಾಡಿ, ಅಥವಾ ಹೈನುಗಾರಿಕೆಯನ್ನು ಮಾಡಿ, ಪಶುಸಂಗೋಪನೆ ಮಾಡಿ, ಏನು ಬೇಕಾದರೂ ಮಾಡಿ, ಅದರಲ್ಲೆಲ್ಲ ಅನುಕೂಲವನ್ನು ಮಾಡಿಕೊಡುವಂಥವನು ಕರ್ಮಾಧಿಪತಿ. ಆ ಕರ್ಮಾಧಿಪತಿ ನಿಮ್ಮ ರಾಶಿಯಲ್ಲಿದ್ದಾನೆ ಅಂದರೆ ಧನುರಾಶಿಯವರಿಗೆ ಅತ್ಯಂತ ಶುಭದಾಯಕವಾಗಿರತಕ್ಕಂಥದ್ದು. ಹಾಗಂತ ಧನಸ್ಥಾನದಲ್ಲಿ ಶನಿ ಇದ್ದಾನೆ, ಬರಬೇಕಾದಂತ ಹಣ ಹಂತ ಹಂತವಾಗಿ ಬರ್ತದೆ, ಒಂದೇ ಸಾರಿ ನೀವು ಅಪೇಕ್ಷೆ ಪಟ್ಟರೆ ಬರುವುದಿಲ್ಲ. ಆದ್ದರಿಂದ ಸ್ವಲ್ಪ ತಾಳ್ಮೆ ಅಗತ್ಯವಾಗಿರತಕ್ಕಂಥದ್ದಿದೆ ಧನುರಾಶಿಯವರಿಗೆ. ಪರಿಹಾರಕ್ಕೆ ನೀವು ಮಾಡಿಕೊಳ್ಳಬೇಕಾಗಿರತಕ್ಕಂಥದ್ದು ವಿಷ್ಣುವಿನ ಆರಾಧನೆ ಮತ್ತು ಲಕ್ಷ್ಮೀಯ ಆರಾಧನೆಯನ್ನು ಮಾಡಿಕೊಳ್ಳಿ, ಶುಭ ಉಂಟಾಗ್ತದೆ. ಧನುರಾಶಿಯವರು. ಮಕರ ರಾಶಿಯವರ ಬಲವನ್ನು ನೋಡುವಾಗ ಶನೇಶ್ವರ ಸ್ವಾಮಿ ನಿಮ್ಮ ಮನೆಯಲ್ಲಿ ಸದಾಕಾಲದಲ್ಲೂ ತೊಂದರೆಯನ್ನು ಕೊಡ್ತಾ ಇರ್ತಾನೆ. ಅವನು ನಿಮ್ಮನ್ನು ಬಿಡುವುದಿಲ್ಲ ಅಷ್ಟು ಸುಲಭವಾಗಿ. ಸಾಡೆ ಸಾತ ನಡೀತಾ ಇದೆ, ಬಂದ ಅಂದರೆ ಏಳೂವರೆ ವರ್ಷಗಳ ಕಾಲ ಇದ್ದೇ ಇರ್ತಾನೆ. ಈಗಾಗಲೇ ನಾಲ್ಕೂವರೆ ವರ್ಷ ಕಳೆದು ಹೋಯಿತು, ಆದರೂ ಸಹಿತವಾಗಿ ಇನ್ನೂ ಕೆಲವು ದಿವಸ ಇರ್ತಾನೆ ನಿಮ್ಮ ಮನೆಯಲ್ಲಿ. ಆಮೇಲೆ ಎರಡನೇ ಮನೆಗೆ ಹೋಗ್ತಾನೆ, ಪಕ್ಕದ ಮನೆಗೆ. ಆದ್ದರಿಂದ ಸ್ವಲ್ಪ ಹುಷಾರಾಗಿರಿ. ದೋಷ ಪರಿಹಾರಕ್ಕಾಗಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಶನಿ ಶಾಂತಿ ಅಥವಾ ಕಪ್ಪು ಬಟ್ಟೆ ದಾನ ಅಥವಾ ಕಪ್ಪು ಎಳ್ಳು ದಾನವನ್ನು ಮಾಡಿಕೊಳ್ಳಿ, ಶುಭ ಉಂಟಾಗ್ತದೆ ಮಕರ ರಾಶಿಯವರಿಗೆ. ಕುಂಭರಾಶಿಯವರ ಬಲವನ್ನು ನೋಡುವಾಗ ನಿಮ್ಮ ರಾಶಿಯಿಂದ ಷಷ್ಠ ಸ್ಥಾನದಲ್ಲಿ ಚಂದ್ರ, ಆರನೇ ಮನೆಯ ಅಧಿಪತಿ, ಆರನೇ ಮನೆಯಲ್ಲೇ ಇದ್ದಾನೆ ಉಪಚಯ ಸ್ಥಾನದಲ್ಲಿ. ಹೀಗಾಗಿ ನಿಮಗೆ ಸಾಕಷ್ಟು ಅನುಕೂಲ. ನೋಡಿ, ನಿಮಗೆ ಅನುಕೂಲ ಸ್ಥಾನಾಧಿಪತಿಯಾಗಿರತಕ್ಕಂತಹ ರವಿ ಕರ್ಮಸ್ಥಾನದಲ್ಲಿರುವುದರಿಂದ ಹೊಸದಾಗಿ ಉದ್ಯೋಗವನ್ನು ಕಲ್ಪಿಸಿಕೊಳ್ಳುವವರಿಗೆ, ಸರ್ಕಾರಿ ಉದ್ಯೋಗದ ಅಪೇಕ್ಷೆ ಉಳ್ಳವರಿಗೆ, ಅಥವಾ ರಾಜಕಾರಣಿಗಳಿಗೆ, ರಾಜಕಾರಣಕ್ಕೆ ಸೇರಬೇಕು ಅನ್ನುವಂತಹ ಅಪೇಕ್ಷೆ ಇದ್ದಂತಹ ವ್ಯಕ್ತಿಗಳಿಗೆ, ರಾಜಕಾರಣದಲ್ಲೇ ಇರತಕ್ಕಂತಹ ನಿಮಗೆ ಸಾಕಷ್ಟು ಅನುಕೂಲ, ನೆಮ್ಮದಿ ಇರತಕ್ಕಂಥದ್ದು ಕುಂಭರಾಶಿಯವರಿಗೆ. ದೋಷ ಪರಿಹಾರಕ್ಕಾಗಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಶನಿ ಶಾಂತಿ, ಶನೇಶ್ವರನಿಗೆ ಒಂದು ಶಾಂತಿಯನ್ನು ಮಾಡಿಕೊಳ್ಳಿ, ಶುಭ ಉಂಟಾಗ್ತದೆ ಕುಂಭರಾಶಿಯವರು. ಮೀನರಾಶಿಯವರ ಫಲವನ್ನು ನೋಡುವಾಗ ಗುರುಮಾಂದಿಯರ ಯೋಗ ನೋಡಿ, ಗುರು ಚಾಂಡಾಲ ಯೋಗ ಇದ್ದದಕ್ಕಿಂತಲೂ ಘೋರವಾಗಿರ್ತಕ್ಕಂಥದ್ದು ಗುರುಮಾಂದಿಯ ಯೋಗ. ಆದ್ದರಿಂದ ಸ್ವಲ್ಪ ಜಾಗ್ರತೆ ಬೇಕು, ಅದಕ್ಕೆ ಶಾಂತಿಯನ್ನು ಮಾಡಿಕೊಳ್ಳಬೇಕು ಮೀನರಾಶಿಯವರು. ಆ ಗುರುಮಾಂದಿಯ ಯೋಗವಾಯಿತು ಅಂದರೆ ನಿಮ್ಮ ಕೀರ್ತಿಗೆ ಕಳಂಕ ಬರುವ ಸಾಧ್ಯತೆ, ನಿಮ್ಮ ಕುಟುಂಬದ ಘನತೆಯನ್ನು ಕಡಿಮೆ ಮಾಡುವಂತಹ ಸಾಧ್ಯತೆ ಇರತಕ್ಕಂಥದ್ದು ಮಾಂದ್ಯದೋಷ, ಅರ್ಥಾತ್ ಪಿತೃದೋಷವಾಗಿರ್ತಕ್ಕಂಥದ್ದು. ಆ ಪಿತೃದೋಷಕ್ಕೆ ಪರಿಹಾರವನ್ನು ಮಾಡಿಕೊಳ್ಳಿ, ಮಾಂದ್ಯಶಾಂತಿಯನ್ನೇ ಮಾಡಿಕೊಳ್ಳಿ ಅಥವಾ ಮೋಕ್ಷನಾರಾಯಣ ಬಲಿಯನ್ನು ಮಾಡಿಕೊಳ್ಳಿ. ಒಟ್ಟಾರೆ ಪಿತೃಶಾಂತಿಯಿಂದ ನಿಮ್ಮ ಕುಟುಂಬಕ್ಕೆ ಸಕಲ ಕ್ಷೇಮ ಉಂಟಾಗ್ತದೆ, ಶುಭ ಉಂಟಾಗ್ತದೆ ಮೀನರಾಶಿಯವರಿಗೆ.